ಉಡುಪಿಯಲ್ಲಿ ಹಿಂದೂ ಹುಡುಗಿಯರ ಖಾಸಗಿ ವಿಡಿಯೋ ಚಿತ್ರೀಕರಣ ಪ್ರಕರಣ, ದಕ್ಷಿಣ ಕನ್ನಡ ಬಿಜೆಪಿಯಿಂದ ಪ್ರತಿಭಟನೆ. ಉಡುಪಿ ಖಾಸಗಿ ಶಾಲಾ ಶೌಚಾಲಯದಲ್ಲಿ ಮುಸ್ಲಿಂ ವಿದ್ಯಾರ್ಥಿನಿಯರಿಂದ ಹಿಂದೂ ವಿದ್ಯಾರ್ಥಿನಿಯರ ಖಾಸಗಿ ವಿಡಿಯೋ ಪ್ರಕರಣವನ್ನು ಖಂಡಿಸಿ ಮತ್ತು ಪ್ರಕರಣವನ್ನು ಸಮಗ್ರ ತನಿಖೆಗೆ ಒಳಪಡಿಸುವಂತೆ ದಕ್ಷಿಣ ಕನ್ನಡ ಬಿಜೆಪಿ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭ ದಕ್ಷಿಣ ಕನ್ನಡ ಸಂಸದ ಶ್ರೀ ನಳಿನ್ ಕುಮಾರ್ ಕಟೀಲ್ ಹಾಗೂ ಜಿಲ್ಲಾ ಬಿಜೆಪಿ ಮುಖಂಡರು, ಎಲ್ಲ ಜಿಲ್ಲಾ ಶಾಸಕರು ಉಪಸ್ಥಿತರಿದ್ದರು. ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯ ಸರ್ಕಾರದ ನಿರ್ಧಾರದ ಬಗ್ಗೆ ಆಕ್ರೋಶ ವ್ಯಕ್ತಪಡಿಸಿದರು ಹಾಗೂ ಪೊಲೀಸ್ ಇಲಾಖೆಯ ಬೇಜವಾಬ್ದಾರಿ ಹಾಗೂ ನಿರ್ಲಕ್ಷ್ಯದ ವಿರುದ್ಧ ಗುಡುಗಿದರು. ಈ ಪ್ರಕರಣವನ್ನು ಸರಿಯಾಗಿ ವಿಚಾರಣೆ ಮಾಡಿ ತಪ್ಪಿತಸ್ಥರನ್ನು ಕಾನೂನಡಿಯಲ್ಲಿ ಶಿಕ್ಷೆಗೆ ಒಳಪಡಿಸುವಂತೆ ಸರ್ಕಾರಕ್ಕೆ ಆಗ್ರಹಿಸಿದರು. ಕೇರಳ ಫೈಲ್ಸ್ ಸಿನಿಮಾ ನೋಡಿದ್ದೀರಿ ಅಂತ ತಿಳ್ಕೋದು. ನಾನು ಸಿದ್ದರಾಮಣ್ಣ ಮತ್ತು ಪರಮೇಶ್ವರಿಗೆ ಆಗ್ರಹ ಮಾಡ್ತೇನೆ, ನೀವು ಒಂದು ಬಾರಿ ಕೇರಳ ಫೈಲ್ಸ್ ಸಿನಿಮಾ ನೋಡಿ. ಆ ಕೇರಳ ಫೈಲ್ಸ್ ಸಿನಿಮಾದ ಘಟನೆ ಉಡುಪಿಯಲ್ಲಿ ನಡೆದಿರುವಂತದ್ದು, ಕೇರಳ ಫೈಲ್ಸ್ ಸಿನಿಮಾದ ಘಟನೆ ಉಡುಪಿಯಲ್ಲಿ ನಡೆದಿರುವ ಈ ರಾಜ್ಯದ ಗೌರವಯುತವಾಗಿರ್ತಕ್ಕಂತ ಒಬ್ಬ ಗೃಹ ಸಚಿವರು ಹೇಳ್ತಾ ಇರೋದು ಮಕ್ಕಳಾಟ. ಸ್ವಾಮಿ, ಆ ಕಾಲೇಜಿನ ವಿದ್ಯಾರ್ಥಿನಿಯರು ಹೇಳ್ತಾರೆ ಇದು ಒಂದು ದಿನದ ಘಟನೆ ಅಲ್ಲ, ಕಳೆದ 6-7 ಬಾರಿ ಆ ಕಾಲೇಜಿನಲ್ಲಿ ಈ ಘಟನೆಗಳು ನಡೆದಿದ್ದಾವೆ. ಶೌಚಾಲಯಕ್ಕೆ ಹೋಗಿರ್ತಕ್ಕಂಥ ಹಿಂದೂ ತರುಣಿಯರ ವಿಡಿಯೋಗಳನ್ನು ತೆಗೆಯುವಂತ ಪ್ರಯತ್ನಗಳಾಗ್ತಾ ಇದ್ದಾವೆ, ಮಾಡಿದವರು ಕೇರಳದ ತರುಣಿಯರು. ಅದನ್ನ ಬೇರೆ ಮತಾಂಧ ವ್ಯಕ್ತಿಗಳಿಗೆ ಕಳಿಸಿರ್ತಕ್ಕಂಥ ಉದಾಹರಣೆಗಳಿದ್ದಾವೆ. ಆ ಘಟನೆಯನ್ನ ಹಿಡಿದು ಪೊಲೀಸರಿಗೆ ಕೊಟ್ರೆ ಆ ತನಿಖೆಯನ್ನು ಮುಚ್ಚಿ ಹಾಕುವಂತ ಪ್ರಯತ್ನ ಪೊಲೀಸ್ ಇಲಾಖೆಯಿಂದ ಆಗಿದೆ. ಇವತ್ತು ಪೊಲೀಸ್ ಇಲಾಖೆಯನ್ನ ಕೈ ಕಟ್ಟಿ ಹಾಕುವಂತ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದೊಂದು ಸಣ್ಣದೊಡ್ಡ ಸರ್ಕಾರ, ನಿರ್ವೀರ್ಯ ಸರ್ಕಾರ. ನಾವು ಹೇಳ್ತೇವೆ, ನಮ್ಮ ತಾಕತ್ತು ನೋಡಿ. ನಮ್ಮ ಸರ್ಕಾರ ಇಲ್ಲಿದ್ದಾಗ ಎನ್ಐಎನ್ನ ತರಿಸಿದ್ದೆವು, 400 ಜನ ಪಿಎಫ್ಐನ ಭಯೋತ್ಪಾದನೆಯ ತಂಡಗಳನ್ನು ಜೈಲಿಗೆ ಹಾಕುವಂತ ಕೆಲಸವನ್ನ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಮಾಡಿದೆ. ಇದು ಮುಖ್ಯಮಂತ್ರಿಗಳ ಕೆಲಸ. ಇದು ನಮ್ಮ ಒಬ್ಬಳು ಯುವ ಕಾರ್ಯಕರ್ತೆ ಉಡುಪಿಯ ಘಟನೆಗೆ ಟ್ವೀಟ್ ಮಾಡ್ತಾಳೆ, ಇವತ್ತು ಸಿದ್ದರಾಮಣ್ಣ ಸರ್ಕಾರಕ್ಕೆ ಜಿಹಾದಿಗಳನ್ನ ಜೈಲಿಗೆ ಹಾಕುವ ತಾಕತ್ತಿಲ್ಲ. ಸಿದ್ದರಾಮಣ್ಣ ಸರ್ಕಾರಕ್ಕೆ ವಿಡಿಯೋ ಮಾಡಿದವರನ್ನ ಜೈಲಿಗೆ ಹಾಕುವಂತ ತಾಕತ್ತಿಲ್ಲ. ಸಿದ್ದರಾಮಣ್ಣ ಸರ್ಕಾರಕ್ಕೆ ಹತ್ಯೆ ಮಾಡಿದ ಹಂತಕರನ್ನ ಜೈಲಿಗೆ ಹಾಕುವ ಹಕ್ಕು ತಾಕತ್ತಿಲ್ಲ. ಆದರೆ ಟ್ವೀಟ್ ಮಾಡಿರ್ತಕ್ಕಂಥ ರಾಷ್ಟ್ರಭಕ್ತಿಯನ್ನ ಜೈಲಿಗಟ್ಟುವಂತ ಸರ್ಕಾರ ಇದಾಗಿದೆ. ಅವಳನ್ನ ಜೈಲಿಗಟ್ಟುತ್ತಾರೆ, ತಾಯಿಯನ್ನ ಜೈಲಿಗೆ ಹಾಕುವಂತ ಕೆಲಸವನ್ನು ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಮ್ದು ಯಾವುದೋ ಒಂದು ಧರ್ಮದ ವಿರುದ್ಧ ಹೋರಾಟ ಅಲ್ಲ, ಯಾವುದೋ ಮತದ ವಿರುದ್ಧ ಹೋರಾಟ ಅಲ್ಲ, ಜಿಹಾದಿ ಮಾನಸಿಕತೆಯ ವಿರುದ್ಧ ಹೋರಾಟ, ಭಯೋತ್ಪಾದನೆ ವಿರುದ್ಧ ಹೋರಾಟ, ರಾಷ್ಟ್ರ ವಿರೋಧಿ ಶಕ್ತಿಗಳ ವಿರುದ್ಧ ಹೋರಾಟ. ಹಾಗಾಗಿ ನಮ್ದು ಪ್ರಶ್ನೆ ಇದೆ, ಸಿದ್ದರಾಮಣ್ಣವರೇ, ನೀವು ರಾಷ್ಟ್ರ ವಿರೋಧಿಗಳ ಜೊತೆ ಇರ್ತೀರಾ, ರಾಷ್ಟ್ರಭಕ್ತರ ಜೊತೆ ಇರ್ತೀರಾ, ಭಯೋತ್ಪಾದಕರ ಜೊತೆ ಇರ್ತೀರಾ, ಭಯೋತ್ಪಾದಕರ ವಿರುದ್ಧ ಇರ್ತೀರಾ, ಜಿಹಾದಿ ಮಾನಸಿಕತೆಯ ಜೊತೆ ಇರ್ತೀರಾ ಅಲ್ವಾ, ಈ ಶಾಂತಿ ಸುವ್ಯವಸ್ಥಿತ ಸಮಾಜ ನಿರ್ಮಾಣಕ್ಕೆ ಪ್ರೇರಣೆ ಆಗ್ತೀರಾ ಅನ್ನುವಂತ ಪ್ರಶ್ನೆಯನ್ನು ನಾವು ಮುಂದಿರ್ತೀವಿ. ಆದ್ರೆ ಈ ರೀತಿಯ ಘಟನೆಗಳನ್ನು ನಾವು ಸಹಿಸೋದಿಲ್ಲ. ಉಡುಪಿಯಲ್ಲಿ ಆಗಿರುವಂತಹ ಘಟನೆಯನ್ನು ಸಂಪೂರ್ಣವಾಗಿರ್ತಕ್ಕಂಥ ತನಿಖೆ ಮಾಡಬೇಕು, ಪಾರದರ್ಶಕವಾಗಿರ್ತಕ್ಕಂಥ ತನಿಖೆ ಆಗಬೇಕು. ಯಾರು ಕೇಸ್ ಕೊಟ್ಟಿದ್ದಾರೆ ಅವ್ರ ಮೇಲೆ ಕೇಸ್ ಮಾಡೋದಲ್ಲ. ಈ ಸರ್ಕಾರ ಪ್ರಜಾಪ್ರಭುತ್ವದ ಆಧಾರದ ನಡೆದಿದ್ರೆ ಯಾರ್ಯಾರು ಈ ಘಟನೆಯ ಹಿಂದೆ ಇದ್ದಾರೋ ಅವರನ್ನ ಬಂಧಿಸಬೇಕು. ನಮ್ಗೆ ಗೊತ್ತಿದೆ ಈ ಘಟನೆ, ಈ ಘಟನೆ ಕೇವಲ 3 ತರುಣಿಯರಿಂದಾಗಿಲ್ಲ. ಉಡುಪಿಯಲ್ಲಿ ನಡೆದಿರ್ತಕ್ಕಂಥ ಹಿಜಾಬ್ ಘಟನೆ ರಾಷ್ಟ್ರೀಯ ಚರ್ಚೆ ಆಗಿತ್ತು. ಈ ಘಟನೆ ಹಿಂದೆ PFIನ ಕೈವಾಡ ಇದೆ. ಈ ಘಟನೆ ಹಿಂದೆ ಕೇರಳದ ಮಾನಸಿಕ ಜಿಹಾದಿ ಮಾನಸಿಕತೆಗಳಿದ್ದಾವೆ. ಈ ಘಟನೆ ಹಿಂದೆ ಯಾರ್ಯಾರಿದ್ದಾರೋ ಅವರೆಲ್ಲರ ಪೂರ್ಣವಾಗಿರ್ತಕ್ಕಂಥ ತನಿಖೆ ಮಾಡಿ ಬಹಿರಂಗಪಡಿಸಿ ಅಂತ ಹೇಳುವಂತ ಆಗ್ರಹವನ್ನು ಮುಖ್ಯಮಂತ್ರಿಗಳ ಮುಖಾಂತರ ಮಾಡ್ತೇವೆ. ಹಾಗಾಗಿ ಪೂರ್ಣವಾಗಿರ್ತಕ್ಕಂಥ ತನಿಖೆಯವರೆಗೆ ಭಾರತೀಯ ಜನತಾ ಪಾರ್ಟಿ ವಿರಮಿಸುವುದಿಲ್ಲ. ಈ ರಾಜ್ಯದಲ್ಲಿ ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗುವುದಕ್ಕೆ ಭಾರತೀಯ ಜನತಾ ಪಾರ್ಟಿ ಬಿಡೋದಿಲ್ಲ. ಸಿದ್ದರಾಮಯ್ಯ ಅವರೇ, ನಿಮ್ಮ ಮೇಲೆ ಆಗ್ರಹ ಮಾಡ್ತೀವಿ. ಸತ್ಯ ಸ್ಪಷ್ಟ ನೇರ ಸುದ್ದಿಯೊಂದಿಗೆ U+ TV, ಇದು ಹೊಸತನದ ಸಂಕಲನ.